ಗೈಸ್, ಇದು 2019 ಕ್ವಶನ್ ಪೇಪರು, ಕ್ಲೀನಾಗಿ ನೋಡ್ಕೊಳ್ಳಿ. ಗೈಸ್, ಇದು 2019 ಕ್ವಿಕ್ ಆಗಿ ಕ್ವಶನ್ ಓದ್ತೀನಿ ನೋಡ್ಕೊಳ್ಳಿ. ದ ಬಿಸ್ನೆಸ್ ಆಫ್ ಬೇಟಾ ಲಿಮಿಟೆಡ್ ಈಸ್ ಪರ್ಚೇಸ್ಡ್ ಬೈ ಆಲ್ಫಾ ಲಿಮಿಟೆಡ್ ಆನ್ 1/4/2018. ಅಂದ್ರೆ ಬೇಟಾ ಲಿಮಿಟೆಡ್ ಬಿಸ್ನೆಸ್ ನ ಆಲ್ಫಾ ಲಿಮಿಟೆಡ್ ಪರ್ಚೇಸ್ ಮಾಡ್ತಾ ಇದೆ. ದ ಪರ್ಚೇಸ್ ಕನ್ಸಿಡರೇಷನ್ ಅಗ್ರೀಡ್ ಆಸ್ ಫಾಲೋಸ್: ಎ ಪೇಮೆಂಟ್ ಇನ್ ಕ್ಯಾಶ್ ಅಟ್ ₹90 ಪರ್ ಎವ್ರಿ ಈಕ್ವಿಟಿ ಶೇರ್ ಇನ್ ಬೇಟಾ ಲಿಮಿಟೆಡ್. ಅಂದ್ರೆ ಬೇಟಾ ಕಂಪನಿಯಲ್ಲಿ ಇರ್ತಕ್ಕಂಥ ಪ್ರತಿ ಶೇರ್ ಹೋಲ್ಡರ್ಗೆ ₹90 ಕ್ಯಾಶ್ ಕೊಡ್ತಾರೆ. ಎರಡನೇ ಅಡ್ಜಸ್ಟ್ಮೆಂಟ್: ಎನ್ ಎಕ್ಸ್ಚೇಂಜ್ ಆಫ್ 4 ಶೇರ್ಸ್ ಆಫ್ ಆಲ್ಫಾ ₹75 ಕೋಟೆಡ್ ಇನ್ ಮಾರ್ಕೆಟ್ ಅಟ್ ₹140 ಈಚ್ ಫಾರ್ ಎವ್ರಿ ಶೇರ್ ಇನ್ ಬೇಟಾ ಲಿಮಿಟೆಡ್. ಫಾರ್ ಎವ್ರಿ ಶೇರ್ ಇನ್ ಬೇಟಾ ಲಿಮಿಟೆಡ್ ಅಂದ್ರೆ ಬೇಟಾ ಲಿಮಿಟೆಡ್ ಅಲ್ಲಿ ಇರ್ತಕ್ಕಂತಹ ಪ್ರತಿ ಒಂದು ಶೇರ್ಗೆ ಆಲ್ಫಾ ಲಿಮಿಟೆಡ್ 4 ಶೇರ್ಸ್ 4 ಶೇರ್ಸ್ ನ ಕೊಡ್ತಾ ಇದ್ದಾರೆ. ಫೇಸ್ ವ್ಯಾಲ್ಯೂ ₹75, ಮಾರ್ಕೆಟ್ ಪ್ರೈಸ್ ₹140. ನಾವ್ ಯಾವಾಗ್ಲೂ ಯಾವ ತಗೊಳ್ಬೇಕು? ಮಾರ್ಕೆಟ್ ಪ್ರೈಸ್ ತಗೋಬೇಕು. ಥರ್ಡ್ ಅಡ್ಜಸ್ಟ್ಮೆಂಟ್: ಎ ಫರ್ದರ್ ಪೇಮೆಂಟ್ ಇನ್ ಕ್ಯಾಶ್ ಅಟ್ ₹550 ಫಾರ್ ಎವ್ರಿ ಡಿಬೆಂಚರ್ಸ್ ಇನ್ ಬೇಟಾ ಲಿಮಿಟೆಡ್ which the debenture holders have agreed to accept in full discharge of their debentures. ಅಂದ್ರೆ ಬೇಟಾ ಲಿಮಿಟೆಡ್ ಅಲ್ಲಿ ಇರತಕ್ಕಂತ ಡಿಬೆಂಚರ್ ಹೋಲ್ಡರ್ಸ್ ಗೆ ₹550 ಕ್ಯಾಶ್ ಕೊಟ್ಟು ಆಲ್ಫಾ ಲಿಮಿಟೆಡ್ ಆ ಲಯಬಿಲಿಟಿನ ಕ್ಲಿಯರ್ ಮಾಡ್ಕೊಳ್ತಾರೆ. ಇದರ ಅರ್ಥ ಏನಪ್ಪಾ ಅಂದ್ರೆ ಬೇಟಾ ಲಿಮಿಟೆಡ್ ಅಲ್ಲಿ ಇರತಕ್ಕಂತ ಡಿಬೆಂಚರ್ಸ್ ನ ಆಲ್ಫಾ ಕಂಪನಿ ತಗೊಂಡು ಹೋಗ್ತಾರೆ. ತಗೊಂಡು ಹೋದ್ಮೇಲೆ ಅವ್ರಿಗೆ ಎಷ್ಟು ಕೊಡಬೇಕು ದುಡ್ಡು, ಆ ದುಡ್ಡಿಗೆ ಆ ಅಮೌಂಟ್ಗೆ ಒಬ್ಬೊಬ್ಬ ಡಿಬೆಂಚರ್ ಹೋಲ್ಡರ್ಗೆ ₹550 ಕ್ಯಾಶ್ ಕೊಟ್ಟು ಅವ್ರಿಗೆ ಮನೆ ಕಳಿಸ್ಕೊಡ್ತಾರೆ ಆಲ್ಫಾ. ಇದು ಬೇಟಾ ಇಂದ ಆಲ್ಫಾ ಕಂಪ್ನಿಗೆ ಹೋದ್ಮೇಲೆ ಆಗ್ತಾ ಇರೋದು. ಯಾವುದೇ ಕಾರಣಕ್ಕೂ ಲೆಡ್ಜರ್ ಅಕೌಂಟ್ಸ್ ಅಲ್ಲಿ ಬರೋದಿಲ್ಲ. ಅರ್ಥ ಆಗ್ತಿದ್ಯಾ? ಲೆಡ್ಜರ್ ಅಲ್ಲೇ ಬರೋದಿಲ್ಲ. ಬ್ಯಾಲೆನ್ಸ್ ಶೀಟ್ ಆಫ್ ಬೇಟಾ ಲಿಮಿಟೆಡ್ ಆನ್ 31st March 2018 is as follows: share capital 6000, equity shares of 500 each 30 lakhs, 1314% debentures of 500 each 6 lakh 50, sundry creditors, workman savings fund, insurance fund, reserve fund, profit and loss account, land and building, patents, plant and machinery, patents, furniture, work in progress, stock in trade, sundry debtors, bank balance. Make necessary ledger accounts in the books of Beta Limited, journal entries in the books of Alpha Limited. ಇಲ್ಲಿ ಇಷ್ಟೇ ಪ್ರಾಬ್ಲಮ್ ಇರೋದು. ಕ್ಲಿಯರ್ ಆಗಿ ಪ್ರಾಬ್ಲಮ್ ಅಲ್ಲಿ ಹೇಳಿದ್ದಾರೆ. ಪಿಸಿ ಪ್ರತಿ ಶೇರ್ ಹೋಲ್ಡರ್ ಗೆ ₹90 ಕ್ಯಾಶ್ ಕೊಡ್ತಾ ಇದೆ. ಪ್ರತಿ ಒಂದು ಈಕ್ವಿಟಿ ಶೇರ್ ಗೆ 4 ಶೇರು ಪರ್ಚೇಸಿಂಗ್ ಕಂಪನಿ ಕೊಡ್ತಾ ಇದೆ, ಹೌದಾ? ಸೊ ಡಿಬೆಂಚರ್ಸ್ ಪಿಸಿನಲ್ಲಿ ಬರೋದಿಲ್ಲ, ಲೆಡ್ಜರ್ಸ್ ಅದು ಬರೋದಿಲ್ಲ. ಕ್ಲಿಯರ್? ಸೊ ಹಾಗಾದ್ರೆ ಏನ್ ಮಾಡಬೇಕು ಅಂತ ಹೇಳಿದ್ರೆ ಯಾವ ಮೆಥೆಡ್ ಇದು? ನೆಟ್ ಪೇಮೆಂಟ್ ಮೆಥೆಡ್. ಇಲ್ಲಿ ಟೋಟಲ್ ಬ್ಯಾಲೆನ್ಸ್ ಶೀಟ್ ಅಲ್ಲಿ 6000 ಈಕ್ವಿಟಿ ಶೇರ್ಸ್ ಇದ್ದಾರೆ. ಸೊ ಅದಕ್ಕೆ ಫಸ್ಟ್ ಈಕ್ವಿಟಿ ಶೇರ್ ಕ್ಯಾಪಿಟಲ್ ನೋಡಿ, 6000 ಶೇರ್ಸ್ ಇದ್ದಾರೆ. ಪ್ರತಿ ಒಂದು ಶೇರ್ಗೆ 4 ಶೇರ್ ಕೊಡ್ತಾ ಇದ್ದಾರೆ. ಪ್ರತಿ ಒಂದ್ ಶೇರ್ಗೆ 4 ಶೇರ್ಸ್ ಕೊಡ್ತಾರೆ. ಅದಕ್ಕೆ ಇನ್ ಎಕ್ಸ್ಚೇಂಜ್ ಆಫ್ 4 ಶೇರ್ಸ್ ಆಫ್ ಆಲ್ಫಾ, ಅಂದ್ರೆ ಆಲ್ಫಾ ಪರ್ಚೇಸಿಂಗ್ ಕಂಪನಿ, ಆಲ್ಫಾದು 4 ಶೇರ್ಸ್ ಕೊಡ್ತಾರೆ. ಬೇಟಾ ಒಂದು ಶೇರ್, ಬೇಟಾದ ಒಂದ್ ಶೇರ್ಗೆ ಆಲ್ಫಾದು 4 ಶೇರ್ಸ್ ಅಲ್ಲಿಗೆ 24,000 ಶೇರ್ಸ್ ಕೊಡ್ತಾ ಇದ್ರೆ ಯಾವ ಪ್ರೈಸ್ ಅಲ್ಲಿ?
ಮಾರ್ಕೆಟ್ ಪ್ರೈಸ್ 140. ಇದರಲ್ಲಿ 75 ರುಪೀಸ್ ಬಂದು ಏನದು ಫೇಸ್ ವ್ಯಾಲ್ಯೂ. ಸೊ 140 ನಲ್ಲಿ 75 ರುಪೀಸ್ ಫೇಸ್ ವ್ಯಾಲ್ಯೂ ಬಂದ್ರೆ ಇನ್ನ 65 ರುಪೀಸ್ ಏನಾಗುತ್ತೆ ಪ್ರೀಮಿಯಮ್. ಓಕೆನಾ? ಈಗ ಟೋಟಲ್ ಎಷ್ಟು ಕೊಡ್ತಾ ಇದ್ದಾರೆ ಅಂದ್ರೆ 140 × 24,000 ಶೇರ್ಸ್ ಗೆ 33,60,000 ರುಪೀಸ್ ಅಷ್ಟು ಶೇರ್ ಕ್ಯಾಪ್ ಅಂತ ಕೊಡ್ತಾ ಇದ್ದಾರೆ. ಎರಡನೇದು ಕ್ಯಾಶ್ ಅಲ್ಲಿ ಎಷ್ಟು ಕೊಡ್ತಾ ಇದ್ದಾರೆ, ಪ್ರತಿ ಒಬ್ಬ ಈಕ್ವಿಟಿ ಶೇರ್ ಹೋಲ್ಡರ್ಗೆ 90 ರುಪೀಸ್ ಕ್ಯಾಶ್ ಅಲ್ಲಿ ಕೊಡ್ತಾ ಇದ್ದಾರೆ. ಅಲ್ಲಿಗೆ 90 ರುಪೀಸ್ ಕ್ಯಾಶ್ ಇದೆ ಅಂದ್ರೆ 5,40,000 ರುಪೀಸ್ ಕ್ಯಾಶ್ ಅಲ್ಲಿ ಕೊಡ್ತಾ ಇದ್ದಾರೆ. ಅಲ್ಲಿಗೆ ಒಟ್ಟು 39 ಲ್ಯಾಕ್ ರುಪೀಸ್ ಅಷ್ಟು ಟೋಟಲ್ ಪಿ ಸಿ ಆಯಿತು. ಇದು ನೆಟ್ ಪೇಮೆಂಟ್ ಮೆಥಡ್ ಆಗಿರೋದ್ರಿಂದ ಡಿಸ್ಚಾರ್ಜ್ ಆಫ್ ಪಿ ಸಿ ಸ್ಪೆಷಲ್ ಆಗಿ ಏನು ಬರೋದಿಲ್ಲ. ಅಲ್ಲಿಗೆ ಕ್ಯಾಶ್ ಅಲ್ಲಿ ಇಷ್ಟು, ಶೇರ್ ಕ್ಯಾಪಿಟಲ್ ಇಷ್ಟು ಅಂತ ಕೊಡ್ತಾರೆ. ಒಂದು ಶೇರ್ಗೆ 4 ಶೇರ್ಸ್ ಕೊಡ್ತಾ ಇದ್ರೆ ಫೇಸ್ ವ್ಯಾಲ್ಯೂ 75 ರುಪೀಸ್, 140 ಮಾರ್ಕೆಟ್ ಪ್ರೈಸ್, 140 ಅಂದ್ರೆ 65 ರುಪೀಸ್ ಪ್ರೀಮಿಯಂ ಅಲ್ಲಿ ಓಡ್ತಾ ಇದೆ ಮಾರ್ಕೆಟ್ ಅಲ್ಲಿ. ಸೊ ಅದಕ್ಕೆ 140 ರುಪೀಸ್ ಅಲ್ಲಿ ಇಷ್ಟು. ಇದು ಇದೇ ಕ್ಯಾಲ್ಕುಲೇಷನ್ ಆಫ್ ಪಿ ಸಿ, ಡಿಸ್ಚಾರ್ಜ್ ಆಫ್ ಪಿ ಸಿ ಕೂಡ. ಈಗ ಸ್ಟೆಪ್ ನಂಬರ್ 2 ನಲ್ಲಿ ಲೆಡ್ಜರ್ಸ್ ಇನ್ ದ ಬುಕ್ಸ್ ಆಫ್ ಯಾರು ಪರ್ಚೇಸ್ ಮಾಡ್ತಾ ಇರೋದೋ, ಯಾರು ಸೇಲ್ ಮಾಡ್ತಾ ಇರೋ ಬೇಟಾ ಅಲ್ಲಿ ಸೇಲ್ ಮಾಡ್ತಾ ಇರೋದೋ ಬೇಟಾ ಅಲ್ಲಿ ಏನೇನು ಲೆಡ್ಜರ್ ಮಾಡಬೇಕು, ಫಸ್ಟ್ ರಿಯಲೈಸೇಷನ್ ಅಕೌಂಟ್ ಮಾಡಬೇಕು. ರಿಯಲೈಸೇಷನ್ ಅಕೌಂಟ್ ಅಲ್ಲಿ ಡೆಬಿಟ್ ಸೈಡ್ ಅಲ್ಲಿ ಅವ್ರು ಏನ್ ಹೇಳ್ತಾ ಇದ್ದಾನೆ, ದ ಬಿಸ್ನೆಸ್ ಪರ್ಚೇಸ್ ಅಂತ ಹೇಳ್ತದೆ. ಎಲ್ಲ ಅಸೆಟ್ಸ್ ತಗೊಂಡೋಗ್ತಾ ಇದ್ದಾನೆ ಅಂತ ಹೇಳಿ ಇಲ್ಲಿ ನಾನು ಇಂಡಿವಿಜುವಲ್ ಅಸೆಟ್ಸ್ ಬರೆಯಬಹುದು. ಆಲ್ ಅಸೆಟ್ಸ್ ಅಟ್ ಬ್ಯಾಲೆನ್ಸ್ ಶೀಟ್ ವ್ಯಾಲ್ಯೂ. ಯಾಕೆಂದ್ರೆ ಅವನು ಏನು ಕೊಟ್ಟಿಲ್ಲ, ಯಾವ್ಯಾವ ಅಸೆಟ್ಸ್ ಎಷ್ಟೆಷ್ಟು ತಗೊಂಡೋಗ್ತೇವೆ, ಕೊಟ್ಟಿಲ್ಲ ಅಂದ್ರೂ ಕೂಡ ನಾವು ಯಾವಾಗ್ಲೂ ಯಾವ ಬೆಲೆ ತಗೋಬೇಕು, ಬ್ಯಾಲೆನ್ಸ್ ಶೀಟ್ ಅಲ್ಲಿ ಇರೋದೇ ತಗೋಬೇಕು, ಅಡ್ಜಸ್ಟ್ಮೆಂಟ್ ಇರೋದು ತಗೋಬಾರ್ದು. ಅಲ್ಲಿಗೆ ಟೋಟಲ್ ಅಸೆಟ್ಸ್ ಬಂದು 45 ಲ್ಯಾಕ್ಸ್ ಆಯ್ತು. ಹಾಗೆ ಲಯಬಿಲಿಟೀಸ್ ಯಾವ್ದಾಗಿದೆ ಅಂದ್ರೆ ಇದನ್ ಮಾತ್ರ ಇಂಡಿವಿಜುವಲ್ ಆಗಿ ಬರೀತೀನಿ, ಯಾಕೆಂದ್ರೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಬೇಕು. ಕ್ರೆಡಿಟಾರ್ಸ್ 1,02,50,000, ವರ್ಕ್ಮನ್ಸ್ ಸೇವಿಂಗ್ಸ್ ಫಂಡ್ 2 ಲ್ಯಾಕ್ಸ್, ಇನ್ಶೂರೆನ್ಸ್ ಫಂಡ್ 65,000, ಇಷ್ಟು ಅಮೌಂಟ್ ಕೊಡಬೇಕು. ಹಾಗೆ ಡಿಬೆಂಚರ್ಸ್ ಬೇರೆ ಇದ್ದಾರೆ, ಡಿಬೆಂಚರ್ಸ್ 14% ಡಿಬೆಂಚರ್ಸ್ 6,50,000 ಇದ್ದಾರೆ. ಅಲ್ಲಿಗೆ ಟೋಟಲ್ 45 ಲ್ಯಾಕ್ ರುಪೀಸ್ ಆಫ್ ಅಸೆಟ್ಸ್ ನ ನಾವು ಟ್ರಾನ್ಸ್ಫರ್ ಮಾಡ್ತಾ ಇದ್ವಿ. ಅದೇ ತರ ಇಷ್ಟು ಲಯಬಿಲಿಟೀಸ್ ನ ಕೂಡ ಟ್ರಾನ್ಸ್ಫರ್ ಮಾಡ್ತಾ ಇದ್ವಿ. ಓಕೆನಾ? ಇದಕ್ಕೆ ಯಾರು ಆಲ್ಫಾ ಕಂಪನಿ ಪಿಸಿ ಎಷ್ಟು ಕೊಡ್ತಾ ಇದಾರೆ, 39 ಲ್ಯಾಕ್ ರುಪೀಸ್ ಕೊಡ್ತಾ ಇದ್ದಾರೆ. ಎಷ್ಟು ಕೊಡ್ತಾ ಇದ್ರೆ 39 ಲ್ಯಾಕ್ ರುಪೀಸ್. ಈಗ ಪ್ರಾಫಿಟ್ ಲಾಸ್ ನೋಡ್ಬೇಕು. ಹೌದಾ, ಪ್ರಾಫಿಟ್ ಲಾಸ್ ನೋಡ್ಬೇಕು ಅಂದ್ರೆ ಏನ್ ನೋಡ್ಬೇಕು, ಎ ಕಡೆ ಜಾಸ್ತಿ ಇದೆ ನೋಡಿ, ಇದು 45 ಗೊತ್ತಾಯ್ತು, ಈ ಕಡೆ ಎಷ್ಟು ಜಾಸ್ತಿ ಬರ್ತಾ ಇದೆ ನೋಡಿ, ಇಲ್ಲಿ ನೋಡಿ ಇಲ್ಲಿ ಇಲ್ಲೇ ಗೊತ್ತಾಗುತ್ತೆ 39 + 6 ಅಂತ ಹೇಳಿದ್ರೆ ಎಷ್ಟಾಯ್ತು, 45 ಆಯ್ತು. 45, 47, 49 ಈ ಕಡೆನೆ ಜಾಸ್ತಿ ಇದೆ. ಸೊ ದೇರ್ಫೋರ್ ಕ್ರೆಡಿಟ್ ಸೈಡ್ ಟೋಟಲ್ ಜಾಸ್ತಿ ಇದೆ, ಎಷ್ಟು ಜಾಸ್ತಿ ಇದೆ ನೋಡೋಣ. 5, 6 + 5, 11, 16, 1 carries 10, 16, 18, 20, 2 carries 2 + 3, 5. ಅಲ್ಲಿಗೆ 50,65,000 ರುಪೀಸ್ ಇದೆ. ಈಗ 5,65,000 ರುಪೀಸ್ ಪ್ರಾಫಿಟ್ ಬಂದಿದೆ. ಪ್ರಾಫಿಟ್ ಆಗ್ಲಿ ಲಾಸ್ ಆಗ್ಲಿ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಅಕೌಂಟ್ ಆಗ್ತದೆ, ಕರೆಕ್ಟಾ? ಬ್ಯಾಲೆನ್ಸಿಂಗ್ ಇಲ್ಲಿ ಆಲ್ ಅಸೆಟ್ಸ್ ಇಂಡಿವಿಜುವಲ್ ಆಗಿ ಬರೀರಿ ಎಕ್ಸಾಮ್ ಅಲ್ಲಿ. ನಾನು ಎಲ್ಲ ಅಸೆಟ್ಸ್ ತಗೊಂಡೋಗಿರೋದ್ರಿಂದ ನಾನು ಟೋಟಲ್ ಅಸೆಟ್ಸ್ ಅಂತ ಹೇಳಿದ್ವಿ, ಆಲ್ ಅಸೆಟ್ಸ್ ಅಂತ ಹೇಳಿದ್ವಿ. ಈಕ್ವಿಟಿ ಶೇರ್ ಹೋಲ್ಡರ್ಸ್ ಅಕೌಂಟ್ ಓಪನ್ ಮಾಡಿ. ಈಕ್ವಿಟಿ
shareholders account. Okay, na? By equity share capital, SCDF balance sheet 30 lakhs for the equity shareholders. How do reserve fund 2,75,000 profit and loss account profit 60,000 rupees. Realization account profit bandhita. Guest profit bandhita 5,65,000 rupees bandhita. I'll get total equity shareholders. Yes, what we 5 plus 5, 10, 1 carries, 8, 14, 20, 2 carries, 9, 39 lakh. Yes, what we correct? 39 lakhs in quota the way. Cash only 5 lakh 50, share capital only 33 lakh 60. So, equity share capital in Yaru purchasing company Alpha. Alpha Limited 33 lakh 16,000. Cash less put there 5 lakh 40,000. I'll get 39 lakhs. Sorry. No need of preparation of bank balance or cash account. You know, they won't model. Purchasing company Alpha Limited account to realization account. 39 lakhs. Oda PCS code beku 39 lakhs. So, otherly equity share capital 33,60,000. Cash 5,40,000. I'll get total list item 39 lakhs. Okay na? Clear? I'll get model on the more ledger accounts a baker to the other name which get baker. Ega in on point here. And the first question answer what to ledger accounts in the books of beta limited act. Ega opening step number 3. Opening journal entries in the books of Alpha Limited. First journal entry, business purchase account debit 39 lakhs to liquidator of Beta Limited 39 lakhs. All assets account debit. Total assets is it count of 45 lakhs. Adjustmental yen putila and the balance sheet a little over. Adjustmental yen putila, adjustment value is buried. One line buried. Two, all liabilities account. All liabilities are there. In all acquired. Yeah, yes, birthday. Right? 16 one carries. 11 lakh 65. This is business purchase escort. 39 lakhs. You know, 39 plus 11. Total is 40 lakh 65,000. Correct? 40 and 50 lakh. 50 lakh 65. Asset period is 45 lakhs. ಹಾಗಾದ್ರೆ ನಮಗೆ ಗುಡ್ ವಿಲ್ ಬರ್ತಾ ಇದೆ ಎಷ್ಟು ಬರ್ತಾ ಇದೆ ಅಂದ್ರೆ 5,65,000 ಬರ್ತಿದೆ ಅದನ್ನೇ ನಾವೇನಂತ ಹೇಳೋಣ ಗುಡ್ ವಿಲ್ ಅಕೌಂಟ್ ಡೆಬಿಟ್ 5,65,000 ಓಕೆನಾ ಅಂದ್ರೆ ಇಷ್ಟು ಅಸೆಟ್ಸ್ ಕೊಟ್ಟಿದ್ವಿ ಇಷ್ಟು ಲಯಬಿಲಿಟೀಸ್ ಕೊಟ್ಟಿದ್ವಿ ಆಕ್ಚುಯಲ್ ಆಗಿ ಅಸೆಟ್ಸ್ ಮೈನಸ್ ಲಯಬಿಲಿಟಿ ಮಾಡಿದ್ರೆ ಬರೋದು ಬರೀ
ಎಷ್ಟೋ ಒಂದಷ್ಟು ಅಮೌಂಟ್ ಬರುತ್ತೆ ಹೌದಾ, ಆದ್ರೆ ಕೊಡ್ತಾ ಇರೋದಷ್ಟು 39 lakh ರುಪೀಸ್ ಕೊಡ್ತಾ ಇದ್ವಿ. ಎಷ್ಟು ಜಾಸ್ತಿ ಕೊಡ್ತಾ ಇದೀವಿ? 5,65,000 ರುಪೀಸ್ ಜಾಸ್ತಿ ಕೊಡ್ತಾ ಇದ್ವಿ. ಯಾರು ಕೊಡ್ತಾ ಇರೋದು? ಆಲ್ಫಾ ಕಂಪನಿ ಬೇಟಾ ಕಂಪನಿಗೆ 5,65,000 ಜಾಸ್ತಿ ಕೊಡ್ತಾ ಇದೆ. ಯಾಕೆ ಕೊಡ್ತಾ ಇದೆ? ಬೇಟಾ ಕಂಪನಿ ಗುಡ್ ವಿಲ್ ಇದೆ, ಅದಕ್ಕೆ ಅದನ್ನ ಗುಡ್ ವಿಲ್ ಅಂತ ಕರೀವಿ. ಇನ್ನ ಲಾಸ್ಟ್ ಜನರಲ್ ಎಂಟ್ರಿ, ಲಿಕ್ವಿಡೇಟರ್ ಆಫ್ ಬೇಟಾ ಲಿಮಿಟೆಡ್ ಡೆಬಿಟ್ 39 lakhs ಅಲ್ವಾ, 39 lakhs ಏನಂತ ಕೊಡ್ತಾ ಇದೀವಿ ಟು ಈಕ್ವಿಟಿ ಶೇರ್ ಕ್ಯಾಪಿಟಲ್ 33 lakh 60, ಕ್ಯಾಶ್ 5 lakh 40. ಕ್ಲಿಯರಾ ಸರ್? ಇಷ್ಟು 2019 ಕ್ವಶನ್ ಪೇಪರ್ ಅಲ್ಲಿ 14 marks ಗೆ ಬಂದಿರುವಂತ ಕ್ವಶನ್. ಅಲ್ಲಿ ಟೋಟಲ್ ನಾವು 4 questions ನ 4 videos ಮಾಡಿ ಹಾಕಿದ್ವಿ, 2016, 2017, 2018, 2019. ನಿಮಗೆ 4 videos ನ ಕ್ಲೀನ್ ಆಗಿ ಕೇಳಿಸ್ಕೊಳ್ಳಿ, ಏನಾದರೂ ಡೌಟ್ ಬರುತ್ತೆ ಕಾಮೆಂಟ್ಸ್ ಅಲ್ಲಿ. ಮತ್ತೆ ಸಾಯಿ ಸ್ಟಡಿ ಸರ್ಕಲ್ ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನೀವೊಬ್ಬರೇ ಅಲ್ಲ ನಿಮ್ ಫ್ರೆಂಡ್ಸ್ಗೂ ಹೇಳಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ, ಯೂಸ್ಫುಲ್ ಅನ್ಸಿದ್ರೆ ಹೇಳಿ, ಇಲ್ಲ ಅಂದ್ರೆ ಓಕೆನಾ. ಥ್ಯಾಂಕ್ ಯು ಸೋ ಮಚ್. ಅಂಡ್ ನೆಕ್ಸ್ಟ್ ಅಡ್ವಾನ್ಸ್ ಕಾರ್ಪೊರೇಟ್ ಅಕೌಂಟಿಂಗ್ ಅಲ್ಲಿ ಯಾವ ಚಾಪ್ಟರ್ ಮಾಡಬೇಕು ಅಂತ ಹೇಳಿ, ಓಕೆನಾ.